Dear students, welcome back to my YouTube channel. I am your Raghunatha R, Social Science teacher, Government High School, Badavanahally, Madhugiri Taluk, Tumakuru district. Dear students, in the last session, we discussed about social inequality and what are the factors influence on the social inequality, education and inequality. And also, we discussed about what are the legal measures or constitutional measures taken to eradicate the educational inequality. Now, we shall discuss about untouchability, a social evil. Untouchability, a social evil. Untouchability, it is a social evil. Do you agree? How it is social evil. Dear students, before going to untouchability, once we shall reveal our ancient Hindu society. Once we shall reveal our nature of our ancient Hindu society. Dear children, the people of ancient Hindu society were divided in four Varna system. During Vedic period, the people of India or people of Hindu society were divided into four Varna system. Varna system is a system of social system. It is a part of social system. This Varna system started during Vedic period. When it was started, Varna system was started during Vedic period. Dear children, do you know Varna system mainly based on karma theory? Karma means work. Varna system mainly based on karma theory. In ancient Hindu society, there were four Varnas. There were four Varnas. They were Brahmana, Kshatriya, Vaishya and Shudra. In ancient Indian society, there were four Varnas. They were Brahmana, Kshatriya, Vaishya and Shudra. All the people of society who belongs to these groups are expected to perform their respective role. Andre aya varnagalige serirthakkanta jana aya kasubugalanne athava kelasagalanne maadbekittu ondu varnada jana berondu varnada janara kelasagalanna maaduvantirilla. Udaharanege brahmana, his work was only to study, teach and participate in yagnas. Brahmananagirthakkantavanu ye kelasa maadbekayitu kevala ಅಧ್ಯಯನ ಬೋಧನೆ ಹಾಗೂ ಯಾಗ ಮತ್ತು ಯಜ್ಞಗಳನ್ನು ಮಾಡಿಸ್ತಕ್ಕಂಥ ಇಷ್ಟು ಕೆಲಸಗಳನ್ನು ಅವನು ಮಾಡಬೇಕಾಯಿತು. ಕ್ಷತ್ರಿಯ, ಹಿಸ್ ವರ್ಕ್ ವಾಸ್ ಓನ್ಲಿ ಪೊಲಿಟಿಕಲ್ ಅಡ್ಮಿನಿಸ್ಟ್ರೇಷನ್. ಪೊಲಿಟಿಕಲ್ ಅಡ್ಮಿನಿಸ್ಟ್ರೇಷನ್, ಕೇವಲ ಆಡಳಿತಾತ್ಮಕ ವಿಚಾರಗಳಲ್ಲಿ ಅವನು ಪಾಲ್ಗೊಳ್ಬೇಕಾಯಿತು. ಆ ದೇಶದ ರಕ್ಷಣೆ ಅಥವಾ ಆ ಒಂದು ರಾಜ್ಯದ ರಕ್ಷಣೆಯ ಜವಾಬ್ದಾರಿ, ಆಡಳಿತವನ್ನು ನಡೆಸತಕ್ಕಂಥ ಒಂದು ಹೊಣೆಗಾರಿಕೆ ಕ್ಷತ್ರಿಯರಿಗೆ ಸೇರಿತ್ತು. ವೈಶ್ಯ, ಹಿಸ್ ವರ್ಕ್ ವಾಸ್ ಓನ್ಲಿ ಬಿಸ್ನೆಸ್ ಆ್ಯಂಡ್ ಅಗ್ರಿಕಲ್ಚರ್, ಅಂದರೆ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು, ವ್ಯಾಪಾರಗಳನ್ನು ಮಾಡ್ತಕ್ಕಂಥದ್ದು ಮತ್ತು ವ್ಯವಸಾಯವನ್ನು ಮಾಡ್ತಕ್ಕಂಥದ್ದು ವೈಶ್ಯನ ಕೆಲಸ ಆಗಿತ್ತು. ಶೂದ್ರ, ಹಿಸ್ ವರ್ಕ್ ವಾಸ್ ಓನ್ಲಿ ಮ್ಯಾನ್ಯುಯಲ್ ಲೇಬರ್. ದೇವರ್ ಸರ್ವೆಂಟ್ಸ್ ಆಫ್ ಅಬೌಟ್ ತ್ರೀ ವರ್ಣಾಸ್, ಮೇಲಿನ ಮೂರು ವರ್ಣಗಳ ಜನರ ಸೇವೆಯನ್ನು ಮಾಡ್ತಕ್ಕಂಥದ್ದು ಶೂದ್ರರ ಕೆಲಸ ಆಗಿತ್ತು. ಹೀಗೆ ಈ ಒಂದು ವರ್ಣ ವ್ಯವಸ್ಥೆಯಲ್ಲಿ ಜನ ತಮ್ಮ ತಮಗೆ ಬಂದಿರತಕ್ಕಂಥ ಕೆಲಸಗಳನ್ನು ನಿರ್ವಹಣೆ ಮಾಡಬೇಕಾಗಿತ್ತು. ಡಿಯರ್ ಸ್ಟೂಡೆಂಟ್ಸ್, ಹಿಯರ್ ವಿ ರಿಮೆಂಬರ್ ದ ಸ್ಟೇಟ್ಮೆಂಟ್ ಆಫ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಿಲೇಟೆಡ್ ಟು ದ untouchability. According to Ambedkar, an analysis of why the group of people
stayed outside the village, whether they came from outside or were pushed outside, provides an answer to the birth and practice of Spurshirana. Urininda Varagi Yeke Irisalaitu Atva Aur Varaginda Bandavare Varaginda Bandavare Atva Aurana Balavantava Urinda Varagirislaiti Yambadana Vishleshana Martha Odre Bohushaha Aspurshateya Ugama ಮತ್ತು ಆಚರಣೆಯ ಬಗ್ಗೆ ನಮಗೆ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ಸಿಗಬಹುದು ಅಂತಕ್ಕಂಥ ಅಭಿಪ್ರಾಯವನ್ನು ಅಂಬೇಡ್ಕರ್ ಅವರು ಬಹುಶಃ ಇವ್ರನ್ನ ಹೊರಗಿಂದ ಊರಿಂದ ಹೊರಗೆ ಯಾಕಿಟ್ರು ಅಂದರೆ ಅವರೇನು ಹೊರಗಿಂದ ಬಂದವರು ಅಂತೇಳಿ ಊರಿಂದ ಹೊರಗಿಟ್ರು ಅಥವಾ ಇವರನ್ನು ಬಲವಂತವಾಗಿ ಊರಿಂದ ಹೊರಗೆ ಹಾಕಿರೋ ಅಂತಕ್ಕಂಥದ್ದಲ್ಲೇ ಅಸ್ಪೃಶ್ಯತೆ ಉಗಮ ಮತ್ತು ಆಚರಣೆಗೆ ಉತ್ತರ ಇದೆ ಅಂತಕ್ಕಂಥ ವಾದವನ್ನು ಅಂಬೇಡ್ಕರ್ ಅವರು ಮಂಡಿಸ್ತಾರೆ. ಒನ್ ಮೋರ್ ಗ್ರೇಟ್ ಸೋಲ್ ಮಹಾತ್ಮ ಗಾಂಧೀಜಿ ಅವರ್ ಫಾದರ್ ಆಫ್ ನೇಷನ್ ಈ ಸೇಸ್ ಅಬೌಟ್ ದ ಪ್ರಾಕ್ಟೀಸ್ ಆಫ್ ಅನ್ಟಚಬಿಲಿಟಿ. ಅಕಾರ್ಡಿಂಗ್ ಟು ಹಿಮ್ ಅನ್ಟಚಬಿಲಿಟಿ ಈಸ್ ಎ ಹೀನಸ್ ಎಕ್ಸ್ಪ್ರೆಷನ್ ಆಫ್ ಕ್ಯಾಸ್ಟ್ ಸಿಸ್ಟಮ್. ಅಕಾರ್ಡಿಂಗ್ ಟು ಗಾಂಧೀಜಿ ಅನ್ಟಚಬಿಲಿಟಿ ಈಸ್ ಎ ಹೀನಸ್ ಎಕ್ಸ್ಪ್ರೆಷನ್ ಆಫ್ ಕ್ಯಾಸ್ಟ್ ಸಿಸ್ಟಮ್. ಈ ಒಂದು ಜಾತಿ ಪದ್ಧತಿಯಲ್ಲಿ ಅನ್ಟಚಬಿಲಿಟಿ ಅಸ್ಪೃಶ್ಯತೆ ಅಂತಕ್ಕಂಥದ್ದು ಒಂದು ಘೋರವಾಗಿರ್ತಕ್ಕಂಥ ಅತ್ಯಂತ ಕಳಂಕವಾಗಿರ್ತಕ್ಕಂಥ ಒಂದು ಆಚರಣೆ, ಅತ್ಯಂತ ಕಳಂಕ. ಆ್ಯಂಡ್ ದಿಸ್ ಈಸ್ ಎ ಲೆಪ್ರಸಿ ಅಟ್ಯಾಚ್ಡ್ ಟು ಹಿಂದೂ ಸ್ಕಿನ್. ಇದು ಹಿಂದೂ ಚರ್ಮಕ್ಕೆ ಅಂಟಿರ್ತಕ್ಕಂಥ ಒಂದು ಕುಷ್ಠರೋಗ. ಗಾಂಧೀಜಿಯವರ ಪ್ರಕಾರ ಹಿಂದೂ ಜಾತಿ ಪದ್ಧತಿಯಲ್ಲಿ ಅಸ್ಪೃಶ್ಯತೆ ಅಂತಕ್ಕಂಥದ್ದು ಒಂದು ಕಳಂಕ. ಹೀನಸ್ ಅಂತಂದರೆ ಕಳಂಕ. ಅದೇ ರೀತಿ ಅಸ್ಪೃಶ್ಯತೆ ಅಂತಕ್ಕಂಥದ್ದು ಹಿಂದೂ ಚರ್ಮಕ್ಕೆ ಅಂಟಿರ್ತಕ್ಕಂಥ ಕುಷ್ಠ ಇದ್ದ ಹಾಗೆ, ಕುಷ್ಠರೋಗ ಇದ್ದ ಹಾಗೆ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾರೆ. ಈ ಒಂದು ಮಾತುಗಳಲ್ಲಿ ನೋಡೋದಾದರೆ ಈ ಒಂದು ಅಸ್ಪೃಶ್ಯತೆ ಅಂತಕ್ಕಂಥದ್ದು ಎಷ್ಟು ಘೋರವಾಗಿರ್ತಕ್ಕಂಥದ್ದು, ಇದರ ಆಚರಣೆ ಎಷ್ಟು ಆಘಾತಕಾರಿಯಾಗಿತ್ತು ಅಂತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಡಿಯರ್ ಸ್ಟೂಡೆಂಟ್ಸ್, ನೌ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ಅಬೌಟ್ ಪ್ರಾಬ್ಲಮ್ಸ್ ಆಫ್ ಅನ್ಟಚಬಿಲಿಟಿ. ಈಗ ಅಸ್ಪೃಶ್ಯತೆಯ ಒಂದು ಸಮಸ್ಯೆಗಳೇನು, ಅಸ್ಪೃಶ್ಯರು ಅಥವಾ ಅಸ್ಪೃಶ್ಯ ವರ್ಗ ಎದುರಿಸ್ತಕ್ಕಂಥ ಸಮಸ್ಯೆಗಳೇನು ಅಂತಕ್ಕಂಥದ್ದನ್ನು ಈಗ ನಾವು ಕುರಿತು ಚರ್ಚೆಯನ್ನು ಮಾಡೋಣ. ಅನ್ಟಚಬಿಲಿಟಿ ಈಸ್ ಎ ಕರ್ಸ್. ದಿಸ್ ಫೇಸ್ಡ್ ಸೆವರಲ್ ಪ್ರಾಬ್ಲಮ್ಸ್ ಇನ್ ದೇರ್ ಲೈಫ್. ಬಿಕಾಸ್ ಅವರ್ ಸೊಸೈಟಿ ಟ್ರೀಟೆಡ್ ದೆಮ್ ಆಸ್ ನೇಸ್ಟಿ ಆರ್ ಅಬ್ಯೂಸ್. ಅದೇ ನಮ್ಮ ಸಮಾಜ ಅವ್ರನ್ನ ತುಂಬ ಕೀಳಾಗಿ ಅತ್ಯಂತ ಕಳಂಕಿತವಾಗಿ ಅವ್ರನ್ನ ನಡೆಸ್ಕೊಂಡು, ಹಾಗಾಗಿ ಅಸ್ಪೃಶ್ಯರು ಎದುರಿಸಿರ್ತಕ್ಕಂಥ ಸಮಸ್ಯೆಗಳು ಅಷ್ಟಿಷ್ಟಲ್ಲ. ಈ ಅಸ್ಪೃಶ್ಯತೆ ಅಂತಕ್ಕಂಥದ್ದೇ ಒಂದು ಶಾಪ. ಇಟ್ ಈಸ್ ಎ ಕರ್ಸ್. ಇದೊಂದು ಶಾಪ. ಹಾಗಾದರೆ ಅಸ್ಪೃಶ್ಯರು ಎದುರಿಸಿರ್ತಕ್ಕಂಥ ಸಮಸ್ಯೆಗಳೇನು? ವಾಟ್ ಆರ್ ದ ಪ್ರಾಬ್ಲಮ್ಸ್ ಫೇಸ್ಡ್ ಬೈ ಅನ್ಟಚಬಿಲಿಟಿ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ದ ಲೋಯೆಸ್ಟ್ ಪೊಸಿಷನ್ ಇನ್ ದ ಸೋಷಿಯಲ್ ಸ್ಟ್ರಾಟಾ. ಸಾಮಾಜಿಕ ಸ್ತರ ವ್ಯವಸ್ಥೆಯಲ್ಲಿ ಇವರ ಸ್ಥಾನ ಅತ್ಯಂತ ಕೆಳಗಿನದಾಗಿತ್ತು. ತೀರಾ ನೀಚವಾಗಿರ್ತಕ್ಕಂಥ ಸ್ಥಾನವನ್ನು ಇವರಿಗೆ ಕೊಡಲಾಗಿತ್ತು. ದ ಲೋಯೆಸ್ಟ್ ಪೊಸಿಷನ್ ಇನ್ ದ ಸೋಷಿಯಲ್ ಸ್ಟ್ರಾಟಾ. ದ ಅನ್ಟಚಬಲ್ಸ್ ಆಕ್ಯುಪೈ ದ ಲೋಯೆಸ್ಟ್ ಪೊಸಿಷನ್ ಇನ್ ದ ಸ್ಟ್ರಾಟಾ ಆಫ್ ಕ್ಯಾಸ್ಟ್ ಬೇಸ್ಡ್ ಸೊಸೈಟಿ. ದ ಅನ್ಟಚಬಲ್ಸ್ ಆಕ್ಯುಪೈ ದ ಲೋಯೆಸ್ಟ್ ಪೊಸಿಷನ್ ಇನ್ ದ ಸ್ಟ್ರಾಟಾ ಆಫ್ ಕ್ಯಾಸ್ಟ್ ಬೇಸ್ಡ್ ಸೊಸೈಟಿ. ದೇ ವರ್ ನಾಟ್ ಅಲೋಡ್ ಟು ಟಚ್ ವೆಲ್, ಟ್ಯಾಂಕ್ಸ್ ಆ್ಯಂಡ್ ಸಿಮೆಟರಿ
used by touchables. Remember, your children, untouchables were not allowed to touch well, tanks and cemetery. Well means bavi, tank, kere and cemetery. Cemetery means an area set apart for containing graves, tombs or funeral urns. ಅಂದರೆ ಈ ಸ್ಮಶಾನ ಸ್ಮಶಾನ ಅಂತೀವಲ್ಲ ಆ ಸ್ಮಶಾನವನ್ನು ಸಹ ಇವರು ಬಳಸುವ ಆಗಿರಲಿಲ್ಲ. ದೇವರ್ ನಾಟ್ ಅಲೋಡ್ ಟು ಟಚ್ ವೆಲ್, ಟ್ಯಾಂಕ್ಸ್ ಆ್ಯಂಡ್ ಸಿಮೆಟ್ರಿ ಯೂಸ್ಡ್ ಬೈ ಟಚ್ಚಬಲ್ಸ್. ಸವರ್ಣೀಯರು ಉಪಯೋಗಿಸ್ತಕ್ಕಂಥ ಬಾವಿ, ಕೆರೆ, ಸ್ಮಶಾನ ಇವು ಯಾವುವನ್ನು ಈ ಅನ್ಟಚಬಲ್ಸು ಮುಟ್ಟೋ ಆಗಿರಲಿಲ್ಲ, ಉಪಯೋಗಿಸೋ ಆಗಿರಲಿಲ್ಲ. ದೇ ಕ್ಯಾರೀಡ್ ದ ನೈಟ್ ಸಾಯಿನ್, ಡೆಡ್ ಅನಿಮಲ್ಸ್ ಆ್ಯಂಡ್ ಅದರ್ ಫಿಲ್ತಿ ಜಾಬ್. ನೈಟ್ ಸಾಯಿಲ್ ಅಂತಂದರೆ ಮಲ ಹೊರತಕ್ಕಂಥದ್ದು. ಆನಂತರ ಡೆಡ್ ಅನಿಮಲ್ಸ್, ಊರೊಳಗೆ ಯಾವುದಾದ್ರೂ ಪ್ರಾಣಿ ಸತ್ತೋದ್ರೆ ಆ ಸತ್ತ ಪ್ರಾಣಿಯನ್ನು ಊರಿಂದ ಹೊರಗಾಗ್ತಕ್ಕಂಥ ಕೆಲಸ ಇವ್ರದ್ದಾಗಿತ್ತು. ಆ್ಯಂಡ್ ಅದರ್ ಫಿಲ್ತಿ ಜಾಬ್ಸ್, ಅತ್ಯಂತ ಕೆಳಮಟ್ಟದ ತೀರ ಕೀಳು ಕೆಲಸಗಳನ್ನು ಇವರು ಮಾಡಬೇಕಾಗಿತ್ತು. ಈ ಚಿಲ್ಡ್ರನ್, ವಾಟ್ ವಾಸ್ ದ ರೀಸನ್ ಫಾರ್ ದಿಸ್ ರಿಸ್ಟ್ರಿಕ್ಷನ್ ಆನ್ ದಿ ಸೋಷಿಯಲ್ ಮೊಬಿಲಿಟಿ? ಯಾಕೆ ಸಾಮಾಜಿಕ ಚಲನೆಯಲ್ಲಿ ಇವ್ರಿಗೆ ಈ ರೀತಿಯಾಗಿರ್ತಕ್ಕಂಥ ಕೆಳಸ್ತರದಲ್ಲಿ ಯಾಕೆ ಇಟ್ಕೊಂಡಿದ್ರಿ ಇವ್ರನ್ನ, ಇವ್ರು ಯಾಕೆ ಲೋಯೆಸ್ಟ್ ಪೊಸಿಷನಲ್ಲೇ ಇದ್ರು ಅಂತಂದರೆ, ಇದಕ್ಕೆ ಕಾರಣ ದೇರ್ ಬರ್ತ್, ಅವರ ಹುಟ್ಟು. ಅಂದರೆ ಅವನು ಹುಟ್ಟಿರೋದೇ ಅಸ್ಪೃಶ್ಯನಾಗಿ, ಆದ್ದರಿಂದ ಅವನ ಸ್ಥಾನ ಅದೇ ಅಂತಕ್ಕಂಥದ್ದು ನಿರ್ಧಾರಿತವಾಗಿತ್ತು. ಅಕಾರ್ಡಿಂಗ್ ಟು ಮನುಸ್ಮೃತಿ, ನೋಡಿ ಮನುಸ್ಮೃತಿಯಲ್ಲಿ ಹೇಳ್ತಾರೆ, ಎನಿ ಒನ್ ಹೂ ಟಚ್ಚಸ್ ದ ಅನ್ಟಚಬಲ್, ಯಾರಾದರೂ ಅನ್ಟಚಬಲ್ನ ಒಬ್ಬ ಸವರ್ಣೀಯ ಮುಟ್ಟಿದರೆ ಹ್ಯಾಡ್ ಟು ಅಂಡರ್ಗೋ ಪ್ಯೂರಿಫಿಕೇಶನ್ ಮೆನಿ ಟೈಮ್ಸ್. ಅವನು ಎಷ್ಟೋ ಸಾರಿ ಶುದ್ಧೀಕರಣದಲ್ಲಿ ಅವನು ಶುದ್ಧೀಕರಣ ಮಾಡ್ಕೋಬೇಕಾಯ್ತಂತೆ, ಶುದ್ಧಿ ಆಗಬೇಕಾಯ್ತಂತೆ. ಆದ್ದರಿಂದ ಅಸ್ಪೃಶ್ಯತಾ ಆಚರಣೆ ಅಂತಕ್ಕಂಥದ್ದು ಅತ್ಯಂತ ಕಠೋರವಾಗಿತ್ತು. ಒಬ್ಬ ಸವರ್ಣೀಯ ಅಸ್ಪೃಶ್ಯನ ಸಮೀಪಕ್ಕೆ ಹೋದ ಅಂತಂದರೆ, ಸವರ್ಣೀಯ ಅಸ್ಪೃಶ್ಯನನ್ನು ಮುಟ್ಕೊಂಡ ಅಂತಂದರೆ, ಅವನು ಎಷ್ಟೋ ಸಾರಿ ಶುದ್ಧಿಯನ್ನು ಮಾಡಿಕೊಳ್ಬೇಕಾಗಿತ್ತು. ಇನ್ನು ವ್ಯಾಘ್ರಪಾದ ಸ್ಮೃತಿಯಲ್ಲೂ ಹೇಳುತ್ತೆ, ಒಬ್ಬ ಸವರ್ಣೀಯ ಅಸ್ಪೃಶ್ಯನ ನಡುವೆ ಒಂದು ಹಸುವಿನ ಬಾಲದಷ್ಟು ಅಂತರಕ್ಕೆ, ಅಥವಾ ಒಬ್ಬ ಸವರ್ಣೀಯ ಅಸ್ಪೃಶ್ಯನ ಹತ್ತಿರ ಒಂದು ಹಸುವಿನ ಬಾಲದಷ್ಟು ದೂರ ಹೋದರೂ ಸಾಕು, ಅವನು ಅದಕ್ಕಾಗಿ ಸ್ನಾನವನ್ನು ಮಾಡ್ಕೊಳ್ಬೇಕಾಯಿತು, ಶುದ್ಧಿಯನ್ನು ಮಾಡ್ಕೊಳ್ಬೇಕಾಯಿತು. ಈ ರೀತಿ ಸಾಮಾಜಿಕ ಸ್ತರ ವ್ಯವಸ್ಥೆಯಲ್ಲಿ ಅಸ್ಪೃಶ್ಯರಿಗೆ ಅತ್ಯಂತ ಕೆಳಮಟ್ಟದ ಸ್ಥಾನವನ್ನು ಕೊಡಲಾಗಿತ್ತು. ದ ನೆಕ್ಸ್ಟ್ ಪ್ರಾಬ್ಲಮ್ ಈಸ್ ದೇ ವರ್ ಕೆಪ್ಟ್ ಔಟ್ ಆಫ್ ದ ಎಜುಕೇಷನ್. ನೋಡಿ, ಮೊದಲೇ ಕಾರಣವನ್ನೇ ನಾವು ನೋಡಿದಾಗ ಅವ್ರಿಗೆ ಅತ್ಯಂತ ಕೆಳಸ್ತರದಲ್ಲಿ ನಾವು ಅವ್ರನ್ನ ತಂದು ನಿಲ್ಲಿಸಿದ್ವಿ. ಹೀಗಾದಾಗ ಅವರಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು ಇನ್ನೆಲ್ಲಿ, ಹಾಗಾಗಿ ದೇ ವರ್ ಕೆಪ್ಟ್ ಔಟ್ ಆಫ್ ದ ಎಜುಕೇಷನ್. ಅನ್ಟಚಬಲ್ಸ್ ವರ್ ಕೆಪ್ಟ್ ಔಟ್ ಆಫ್ ದ ಎಜುಕೇಷನ್ ಫಾರ್ ಮೆನಿ ಸೆಂಚುರೀಸ್. ಅನೇಕ ಶತಮಾನಗಳ ಕಾಲ ಇವರನ್ನು ಶಿಕ್ಷಣ ವ್ಯವಸ್ಥೆಯಿಂದ ತುಂಬ ದೂರ ಇಡಲಾಗಿತ್ತು. ದೇ ವರ್ ನಾಟ್ ಅಲೋಡ್ ಟು ಲಿಸನ್ ಟು ವೇದ ರಿಸಿಟೇಷನ್. ವೇದಗಳನ್ನು ಓದೋದನ್ನೇ ಇವ್ರು ಕೇಳಿಸ್ಕೊಳ್ಳೋ ಆಗಿರಲಿಲ್ಲ. ಆ್ಯಂಡ್ ನಾಟ್ ರಿಸಿಟ್ ದೆಮ್ ಆಲ್ಸೋ, ಆ ವೇದಗಳನ್ನು ಕೇಳಿಸ್ಕೊಳ್ಳೋಂಗೂ ಇಲ್ಲ, ವೇದಗಳನ್ನು ಓದೋ ಹಾಗೂ ಇರಲಿಲ್ಲ. ಓದೋ ಹಾಗೆ ಕೇಳಿಸ್ಕೊಳ್ಳೋಂಗೇ ಇಲ್ಲ ಅಂದಮೇಲೆ ಓದೋದು ಇನ್ನೆಲ್ಲಿ ಬಂತು? ಹಾಗಾಗಿ ಓದೋ ವೇದಗಳನ್ನು ಇವರು ಕೇಳಿಸ್ಕೊಳ್ಳೋ ಹಾಗೂ ಇಲ್ಲ, ಓದೋ ಹಾಗೂ ಇರಲಿಲ್ಲ. ದೇ ವರ್ ರಿಸ್ಟ್ರಿಕ್ಟೆಡ್ ಫ್ರಮ್ ಲರ್ನಿಂಗ್ ಸಾನ್ಸ್ಕ್ರಿಟ್. ದೇ ವರ್ ರಿಸ್ಟ್ರಿಕ್ಟೆಡ್ ಫ್ರಮ್ ಲರ್ನಿಂಗ್ ಸಾನ್ಸ್ಕ್ರಿಟ್. ಸಂಸ್ಕೃತವನ್ನು ಇವರು ಮುಟ್ಟೋ ಹಾಗಿಲ್ಲ, ಓದೋ ಹಾಗೆ ಇರಲಿಲ್ಲ, ಕೇಳಿಸ್ಕೊಳ್ಳೋ ಹಾಗೇನೂ ಇರಲಿಲ್ಲ. ದೇ ವರ್ ನಾಟ್ ಅಲೌಡ್ ಟು ಮಿಕ್ಸ್ ವಿತ್ ಟಚ್ಚಬಲ್ ಚಿಲ್ಡ್ರನ್ ಆ್ಯಂಡ್ ಲಿಸನ್ ಟು ಟೀಚಿಂಗ್. ಸವರ್ಣೀಯ ಮಕ್ಕಳೊಂದಿಗೆ ಇವರು ಬೆರೆಯೋ ಹಾಗೂ ಇರಲಿಲ್ಲ, ಶಿಕ್ಷಣವನ್ನು ಕೇಳಿಸ್ಕೊಳ್ಳೋ ಹಾಗೂ ಇರಲಿಲ್ಲ. ವೈ ವರ್ ದ ಅನ್ಟಚಬಲ್ಸ್ ಕೆಪ್ಟ್ ಅವೇ ಫ್ರಮ್ ದ ಎಜುಕೇಷನ್? ಯಾಕೆ ಇವ್ರನ್ನ ಶಿಕ್ಷಣದಿಂದ ದೂರ ಇಟ್ಟಿದ್ರು ಅಂತಂದರೆ, ಫಾರ್ ದ ರೀಸನ್ ಆಫ್ ಪ್ರೊಫ್ಯಾನಿಟಿ. ಫಾರ್ ದ ರೀಸನ್ ಆಫ್ ಪ್ರೊಫ್ಯಾನಿಟಿ,
ಅಂದರೆ ಅಪವಿತ್ರತೆ. ಇನ್ನೂ ಒಂದು ರೀತಿ ಹೇಳಬೇಕಾದ್ರೆ ದೇರ್ ಬರ್ತ್, ಅವರು ಹುಟ್ಟು ಅಥವಾ ಅವರ ಒಂದು ಕಳಂಕ ಅಥವಾ ಅವ್ರಿಗಿರ್ತಕ್ಕಂಥ ಅಪವಿತ್ರತೆ ಭಾವನೆಯಿಂದ ಇವರನ್ನು ಶಿಕ್ಷಣದಿಂದ ತುಂಬ ದೂರ ಇಟ್ಟಿದ್ರು. ಅವರು ಹುಟ್ಟಿರದೆ ನಮ್ಮ ಸೇವೆ ಮಾಡಲಿಕ್ಕೆ ಅಂತಕ್ಕಂಥ ಒಂದು ಭಾವನೆ ಮೇಲ್ವರ್ಗದವರಲ್ಲಿತ್ತು. ದ ಥರ್ಡ್ ಪ್ರಾಬ್ಲಮ್ ಆಫ್ ಅನ್ಟಚಬಿಲಿಟಿ ಈಸ್ ಡೇನಿಯಲ್ ಆಫ್ ಪ್ರಾಪರ್ಟಿ ರೈಟ್, ಅಂದರೆ ಆಸ್ತಿ ಹಕ್ಕಿನ ನಿರಾಕರಣೆ. ಇವರು ಯಾವುದೇ ರೀತಿಯಾಗಿರ್ತಕ್ಕಂಥ ಆಸ್ತಿ ಹಕ್ಕನ್ನು ಕೊಟ್ಟಿರಲಿಲ್ಲ. ಡ್ಯೂರಿಂಗ್ ವೇದಿಕ್ ಪೀರಿಯಡ್ ದ ಅನ್ಟಚಬಲ್ ವರ್ ನಾಟ್ ಅಲೋಡ್ ಟು ಓನ್ ಎನಿ ಪ್ರಾಪರ್ಟಿ. ಡ್ಯೂರಿಂಗ್ ವೇದಿಕ್ ಪೀರಿಯಡ್ ದ ಅನ್ಟಚಬಲ್ ವರ್ ನಾಟ್ ಅಲೋಡ್ ಟು ಓನ್ ಎನಿ ಪ್ರಾಪರ್ಟಿ. ಯಾವುದೇ ರೀತಿಯಾಗಿರ್ತಕ್ಕಂಥ ಆಸ್ತಿ ಇವ್ರಿಗಿರಲೇ ಇಲ್ಲ. ಇವರು ಒಂದು ರೀತಿಯ ತೊತ್ತು, ಯಾರೋ ಮನೆಯಲ್ಲಿ ಏನೋ ಕೆಲಸ ಮಾಡ್ಕೊಂಡು ತಿನ್ನಬೇಕು ಅಷ್ಟೇ, ಊರಿಂದ ಹೊರಗಿರಬೇಕಾಯಿತು. ಅವ್ರು ಬರಬೇಕಾದ್ರೆ ಏನಾದರೂ ಒಂದು ಶಬ್ದವನ್ನು ಮಾಡಿಕೊಂಡು ಊರೊಳಗೆ ಬರಬೇಕಾಗಿತ್ತು, ಕೆಲಸ ಮುಗಿಸ್ಕೊಂಡು ಮತ್ತೆ ಯಥಾಸ್ಥಿತಿ ಊರಿಂದ ಹೊರಗಿರಬೇಕಾಗಿತ್ತು. ಇವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆಸ್ತಿ ಹಕ್ಕು ಅಂಥದ್ದು ಇರಲಿಲ್ಲ. ಆ್ಯಂಡ್ ವರ್ ನೋ ಓನ್ಲಿ ಎಕ್ಸ್ಪೆಕ್ಟೆಡ್ ಟು ಸರ್ವ್ ದೇರ್ ಮಾಸ್ಟರ್ಸ್. ಇವರು ತಮ್ಮ ಒಡೆಯನ ಸೇವೆಯನ್ನಷ್ಟೇ ಮಾಡಬೇಕಾಯಿತು. ದಿಸ್ ಈಸ್ ಇನ್ಹ್ಯೂಮನ್ ಆ್ಯಂಡ್ ಆಲ್ಸೋ ವಯೋಲೇಷನ್ ಆಫ್ ಬೇಸಿಕ್ ಹ್ಯೂಮನ್ ರೈಟ್ಸ್. ದಿಸ್ ಈಸ್ ಇನ್ಹ್ಯೂಮನ್, ಇದೊಂದು ಅಮಾನವೀಯವಾಗಿರ್ತಕ್ಕಂಥ ಆಚರಣೆ. ಆ್ಯಂಡ್ ಆಲ್ಸೋ ದ ವಯೋಲೇಷನ್ ಆಫ್ ಬೇಸಿಕ್ ಹ್ಯೂಮನ್ ರೈಟ್ಸ್. ಅಲ್ಲಿ ಮಾನವ ಹಕ್ಕುಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ಕವಡೆ ಕಾಸಿನ ಕಿಮ್ಮತ್ತು ಇರಲಿಲ್ಲ. ಡೇನಿಯಲ್ ಆಫ್ ಪೊಲಿಟಿಕಲ್ ಪಾರ್ಟಿಸಿಪೇಷನ್ ರೈಟ್ಸ್, ಇನ್ನು ರಾಜಕೀಯ ಭಾಗವಹಿಸುವಿಕೆ ಹಕ್ಕನ್ನು ಸಹ ಇವರಿಂದ ಕಿತ್ಕೊಳ್ಳಲಾಗಿತ್ತು. ಇನ್ ದ ಟ್ರೆಡಿಷನಲ್ ಪೊಲಿಟಿಕಲ್ ಸಿಸ್ಟಮ್ ಅನ್ಟಚಬಲ್ಸ್ ವರ್ ನಾಟ್ ಅಲೋಡ್ ಟು ಪಾರ್ಟಿಸಿಪೇಟ್. ಯಾವುದೇ ರೀತಿಯಾಗಿರ್ತಕ್ಕಂಥ ರಾಜಕೀಯ ವ್ಯವಸ್ಥೆಯಲ್ಲಿ ಇವರು ಭಾಗವಹಿಸುವಂತಿರಲಿಲ್ಲ. ಡ್ಯೂರಿಂಗ್ ದ ಬ್ರಿಟಿಷ್ ರೂಲ್ ದ ಅನ್ಟಚಬಲ್ಸ್ ಗಾಟ್ ಫ್ಯೂ ಪೊಲಿಟಿಕಲ್ ರೈಟ್ಸ್. ಬಟ್ ಈ ಒಂದು ವ್ಯವಸ್ಥೆ ಬದಲಾವಣೆ ಆಗಿದ್ದು ಯಾವಾಗ ಅಂತಂದರೆ, ಯಾವಾಗ ಭಾರತಕ್ಕೆ ಬ್ರಿಟಿಷರು ಬಂದು ಇಲ್ಲಿ ಆಡಳಿತವನ್ನು ಶುರು ಮಾಡಿದರೋ ಆಗ ದೇ ಬ್ರಾಟ್ ಸಮ್ ಚೇಂಜಸ್ ಇನ್ ಇಂಡಿಯನ್ ಸೊಸೈಟಿ. ಡ್ಯೂರಿಂಗ್ ದ ಬ್ರಿಟಿಷ್ ರೂಲ್ ದ ಅನ್ಟಚಬಲ್ಸ್ ಗಾಟ್ ಫ್ಯೂ ಪೊಲಿಟಿಕಲ್ ರೈಟ್ಸ್. ಡ್ಯೂ ಟು ದ ಎಫರ್ಟ್ಸ್ ಆಫ್ ಅಂಬೇಡ್ಕರ್ ದ ಅನ್ಟಚಬಲ್ಸ್ ಕುಡ್ ಗೆಟ್ ಆಪರ್ಚುನಿಟೀಸ್ ಇನ್ ಪಾಲಿಟಿಕ್ಸ್ ಆ್ಯಂಡ್ ಅಡ್ಮಿನಿಸ್ಟ್ರೇಟಿವ್ ಏರಿಯಾಸ್. ಇಲ್ಲಿ ದಲಿತ ಸೂರ್ಯ ಅಂತ ನಾವೇನು ಕರಿತೀವಿ, ಅಂಬೇಡ್ಕರ್ ಅವರ ಪರಿಶ್ರಮದಿಂದಾಗಿ ಇವರಿಗೆ ಕೆಲವೊಂದು ರಾಜಕೀಯ ಹಾಗೂ ಶೈಕ್ಷಣಿಕ ಮತ್ತು ಆಡಳಿತಾತ್ಮಕ ಹಕ್ಕುಗಳು ಲಭಿಸಬಹುದು. ಆಫ್ಟರ್ ದ ಇಂಡಿಪೆಂಡೆನ್ಸ್ ರಿಸರ್ವೇಷನ್ ವಾಸ್ ಬ್ರಾಟ್ ಟು ಎಫೆಕ್ಟ್ ಇನ್ ಎಲೆಕ್ಟೋರಲ್ ಕಾನ್ಸ್ಟಿಟ್ಯೂಯೆನ್ಸೀಸ್ ಫಾರ್ SC ಆ್ಯಂಡ್ ST. ಇವತ್ತು ಸ್ವತಂತ್ರ ನಂತರ ಭಾರತ ಸರ್ಕಾರ ಅನೇಕ ಒಂದು ಮಹತ್ವಪೂರ್ಣ ಕಾಯ್ದೆಗಳನ್ನು ತರುತ್ತಿರೋದ್ರ ಮೂಲಕ ಕೆಲವೊಂದು ಚುನಾವಣಾ ಕ್ಷೇತ್ರಗಳನ್ನು ಅವ್ರಿಗಾಗಿ ಮೀಸಲನ್ನು ಇಟ್ಟಿರೋದನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ಡಿಯರ್ ಚಿಲ್ಡ್ರನ್, ದೀಸ್ ಆರ್ ದ ಮೇಜರ್ ಪ್ರಾಬ್ಲಮ್ಸ್ ಆಫ್ ಅನ್ಟಚಬಿಲಿಟಿ. ದ ಲೋಯೆಸ್ಟ್ ಪೊಸಿಷನ್ ಇನ್ ದ ಸೋಷಿಯಲ್ ಸ್ಟ್ರಾಟಾ, ದೇ ವರ್ ಕೆಪ್ಟ್ ಔಟ್ ಆಫ್ ದ ಎಜುಕೇಷನ್. ಡೇನಿಯಲ್ ಆಫ್ ಪ್ರಾಪರ್ಟಿ ರೈಟ್, ಡೇನಿಯಲ್ ಆಫ್ ಪೊಲಿಟಿಕಲ್ ಪಾರ್ಟಿಸಿಪೇಷನ್ ರೈಟ್ ಆರ್ ದ ಮೇಜರ್ ಪ್ರಾಬ್ಲಮ್ಸ್ ಆಫ್ ಅನ್ಟಚಬಿಲಿಟಿ. ಡಿಯರ್ ಚಿಲ್ಡ್ರನ್, ಐ ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ದಟ್ ಅನ್ಟಚಬಿಲಿಟಿ ಈಸ್ ಎ ಕರ್ಸ್. ಇಟ್ ಈಸ್ ಎ ಸೋಷಿಯಲ್ ಈವಿಲ್, ಬಟ್ ಇಟ್ ಈಸ್ ಕಂಟಿನ್ಯೂಡ್. ಡಿಯರ್ ಚಿಲ್ಡ್ರನ್, ದಟ್ ಯು ಹ್ಯಾವ್ ಅಂಡರ್ಸ್ಟುಡ್ ಅಬೌಟ್ ದ ಪ್ರಾಬ್ಲಮ್ಸ್ ಆಫ್ ಅನ್ಟಚಬಲ್ಸ್. ಡಿಯರ್ ಚಿಲ್ಡ್ರನ್, ಅನ್ಟಚಬಿಲಿಟಿ ಈಸ್ ಎ ಸೋಷಿಯಲ್ ಈವಿಲ್. ಇಟ್ ಈಸ್ ಎ ಸೋಷಿಯಲ್ ಈವಿಲ್ ಅಂಡ್ ಇಟ್ ಈಸ್ ಎ ಕರ್ಸ್ ಆಫ್ ಸೊಸೈಟಿ. ಟುಡೇ ಇಟ್ ಈಸ್ ಪ್ರೆಸೆಂಟ್ ಇನ್ ಅವರ್ ಸೊಸೈಟಿ. ಟುಡೇ ಆಲ್ಸೋ ಇಟ್ ಈಸ್ ಪ್ರೆಸೆಂಟ್ ಇನ್ ಅವರ್ ಸೊಸೈಟಿ. ಈವನ್ ಆಫ್ಟರ್ ದ ಎಫರ್ಟ್ಸ್ ಆಫ್ ಸೋಷಿಯಲ್ ರಿಫಾರ್ಮರ್ಸ್ ಲೈಕ್ ಜ್ಯೋತಿ ಬಾಪುಲೆ, ಡಾಕ್ಟರ್ BR ಅಂಬೇಡ್ಕರ್, ರಾಜಾರಾಮ್ ಮೋಹನ್ ರಾಯ್, ನಾರಾಯಣ್ ಗುರು ಆ್ಯಂಡ್ ಮೆನಿ ಅದರ್ಸ್, ಇಟ್ ಹ್ಯಾಸ್ ರಿಮೈಂಡ್ ಅಲೈವ್ ಇನ್ ದ ಇಂಡಿಯನ್ ಸೊಸೈಟಿ. ಹೆನ್ಸ್ ಮೆನಿ ಲೀಗಲ್ ಮೆಜರ್ಸ್ ಹ್ಯಾವ್ ಬೀನ್ ಬ್ರಾಟ್ ಟು ಎರಾಡಿಕೇಟ್ ಅನ್ಟಚಬಿಲಿಟಿ. ಮಕ್ಕಳೇ, ಈ
ಅಸ್ಪೃಶ್ಯತೆ ಅಂತಕ್ಕಂಥದ್ದು ಸಮಾಜಕ್ಕೆ ಅಂಟಿರ್ತಕ್ಕಂಥ ಒಂದು ಕಳಂಕ. ಇದು ಅತ್ಯಂತ ಘೋರವಾಗಿರ್ತಕ್ಕಂಥದ್ದು ಹಾಗೂ ಸಮಾಜಕ್ಕೆ ಇದು ಒಂದು ಶಾಪ. ರಾಜಾರಾಮ್ ಮೋಹನ್ ರಾಯ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಜ್ಯೋತಿಬಾ ಫುಲೆ, ನಾರಾಯಣ ಗುರು ಮೊದಲಾಗಿರ್ತಕ್ಕಂಥ ಸಮಾಜ ಸುಧಾರಕರ ಅಪರಿಮಿತ ಪರಿಶ್ರಮದಿಂದ ನಡೆಸಿರ್ತಕ್ಕಂಥ ಹೋರಾಟಗಳು ಫಲ ಕೊಟ್ಟರೂ ಸಹ ಇವತ್ತಿಗೂ ಸಮಾಜದಲ್ಲಿ ಅಸ್ಪೃಶ್ಯತೆ ಅಂತಕ್ಕಂಥದ್ದು ಇನ್ನೂ ಜೀವಂತವಾಗಿ ಉಳ್ಕೊಂಡಿದೆ. ಹಾಗಾಗಿ ಅನೇಕ ಕಾನೂನುಗಳನ್ನು ತರೋದ್ರ ಮೂಲಕ ಈ ಒಂದು ಅಸ್ಪೃಶ್ಯತೆಯನ್ನು ನಾವು ನಿಯಂತ್ರಿಸಬೇಕಾಗಿದೆ. ಹಾಗಾಗಿ ಭಾರತ ಸರ್ಕಾರ ಬ್ರಾಟ್ ಮೆನಿ ಲೀಗಲ್ ಮೆಷರ್ಸ್ ಟು ಎರಾಡಿಕೇಟ್ ಅನ್ಟಚಬಿಲಿಟಿ. ಅನೇಕ ಕಾನೂನಾತ್ಮಕ ಕ್ರಮಗಳನ್ನು ಕೈಗೊಂಡಿತು. ದೇ ಆರ್ ದ ಆರ್ಟಿಕಲ್ 17 ಆಫ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಪ್ರೋಹಿಬಿಟ್ಸ್ ದ ಪ್ರಾಪರ್ಟೀಸ್ ಆಫ್ ಅನ್ಟಚಬಿಲಿಟಿ. ಭಾರತ ಸಂವಿಧಾನದ 17ನೇ ವಿಧಿ ಏನು ಹೇಳುತ್ತೆ? ಅಸ್ಪೃಶ್ಯತಾ ಆಚರಣೆಯನ್ನು ನಿಷೇಧಿಸಿದೆ. ಅಸ್ಪೃಶ್ಯತಾ ಆಚರಣೆ ಅಪರಾಧ, ಯಾರೂ ಅಸ್ಪೃಶ್ಯತೆಯನ್ನು ಆಚರಿಸಬಾರದು ಅಂತಕ್ಕಂಥ ಕಟ್ಟುನಿಟ್ಟಿನ ಆದೇಶವನ್ನು ಈ ಆರ್ಟಿಕಲ್ 17 ಮಾಡುತ್ತೆ. ಇಟ್ ಪ್ರೋಹಿಬಿಟ್ಸ್, ಇದು ನಿಷೇಧಿಸಿದೆ ಏನನ್ನು? ಪ್ರಾಪರ್ಟೀಸ್ ಆಫ್ ಅನ್ಟಚಬಿಲಿಟಿ. ಆರ್ಟಿಕಲ್ 17 ಆಫ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಪ್ರೋಹಿಬಿಟ್ ದ ಪ್ರಾಪರ್ಟೀಸ್ ಆಫ್ ಅನ್ಟಚಬಿಲಿಟಿ. ಟು ಎರಾಡಿಕೇಟ್ ದಿಸ್ ಈವಿಲ್, ಟು ಎರಾಡಿಕೇಟ್ ದ ಅನ್ಟಚಬಿಲಿಟಿ, ದ ಗೌರ್ಮೆಂಟ್ ಆಫ್ ಇಂಡಿಯಾ ಹ್ಯಾಸ್ ಇಂಪ್ಲಿಮೆಂಟೆಡ್ ಅನ್ಟಚಬಿಲಿಟಿ ಕ್ರೈಮ್ ಆ್ಯಕ್ಟ್ ಇನ್ 1955. ಅಸ್ಪೃಶ್ಯತೆಯನ್ನು ನಿರ್ಮೂಲನೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಭಾರತ ಸರ್ಕಾರ 1955 ಒಂದು ಕಾಯ್ದೆಯನ್ನು ಜಾರಿಗೆ ತರುತ್ತೆ. ಅದೇ ಅನ್ಟಚಬಿಲಿಟಿ ಕ್ರೈಮ್ ಆ್ಯಕ್ಟ್, ಅಸ್ಪೃಶ್ಯತಾ ಅಪರಾಧ ಕಾಯ್ದೆ. ಅಸ್ಪೃಶ್ಯತಾ ಅಪರಾಧ ಕಾಯ್ದೆ ಅನ್ಟಚಬಿಲಿಟಿ ಕ್ರೈಮ್ ಆ್ಯಕ್ಟನ್ನು 1955 ಜಾರಿಗೆ ತಂತು. ಟು ಬ್ರಿಂಗ್ ನೆಸೆಸರಿ ಚೇಂಜಸ್ ಟು ದ ಆ್ಯಕ್ಟ್ ಆಫ್ 1955. ಸೊ 1955 ಜಾರಿಗೆ ತಂದಿರತಕ್ಕಂಥ ಕಾಯ್ದೆಯಲ್ಲಿರ್ತಕ್ಕಂಥ ಕೆಲವೊಂದು ಲೋಪದೋಷಗಳನ್ನು ಪತ್ತೆ ಹಚ್ಚಿ ಅವುಗಳಲ್ಲಿ ಕೆಲವೊಂದು ಬದಲಾವಣೆಗಳನ್ನು ತರೋದ್ರ ಮೂಲಕ ಭಾರತ ಸರ್ಕಾರ ಇಂಪ್ಲಿಮೆಂಟೆಡ್ ದ ನ್ಯೂ ಆ್ಯಕ್ಟ್ ಇನ್ 1976, ದಟ್ ಈಸ್ ಸಿವಿಲ್ ರೈಟ್ಸ್ ಪ್ರೊಟೆಕ್ಷನ್ ಆ್ಯಕ್ಟ್. ಅದು ಯಾವುದಪ್ಪ ಅಂತಂದರೆ ನಾಗರಿಕ ಹಕ್ಕುಗಳ ರಕ್ಷಣಾ ಕಾಯ್ದೆ. ನಾಗರಿಕ ಹಕ್ಕುಗಳ ರಕ್ಷಣಾ ಕಾಯ್ದೆಯನ್ನು 1976 ಜಾರಿಗೊಳಿಸಿತು. ಅಕಾರ್ಡಿಂಗ್ ಟು ಸಿವಿಲ್ ರೈಟ್ಸ್ ಪ್ರೊಟೆಕ್ಷನ್ ಆ್ಯಕ್ಟ್, ಈ ಒಂದು ಕಾಯ್ದೆಯ ಪ್ರಕಾರ ಪ್ರಾಪರ್ಟೀಸ್ ಆಫ್ ಅನ್ಟಚಬಿಲಿಟಿ ಈಸ್ ಎ ಕ್ರೈಮ್. ಅಕಾರ್ಡಿಂಗ್ ಟು ಸಿವಿಲ್ ರೈಟ್ಸ್ ಪ್ರೊಟೆಕ್ಷನ್ ಆ್ಯಕ್ಟ್ 1976, ದ ಪ್ರಾಪರ್ಟೀಸ್ ಆಫ್ ಅನ್ಟಚಬಿಲಿಟಿ ಈಸ್ ಎ ಕ್ರೈಮ್. ನೋಡಿ, ಅಸ್ಪೃಶ್ಯತಾ ಆಚರಣೆ ಅಪರಾಧ ಅಂತಕ್ಕಂಥದ್ದನ್ನು ಈ ಒಂದು ಕಾಯ್ದೆ ಎತ್ತಿ ಹಿಡಿತು. ಯೂನಿವರ್ಸಲ್ ರೈಟ್ಸ್ ಟು ವೋಟ್ ಆ್ಯಂಡ್ ಪಾರ್ಟಿಸಿಪೇಟ್ ಇನ್ ಎಲೆಕ್ಷನ್ ಆಸ್ ಆಲ್ಸೋ ಪ್ರೊವೈಡೆಡ್ ಫಾರ್ ಅನ್ಟಚಬಲ್ಸ್. ಮುಂದುವರೆದು ಈ ಅಸ್ಪೃಶ್ಯರಿಗೆ ಯೂನಿವರ್ಸಲ್ ರೈಟ್ಸ್ ಟು ವೋಟ್ ಅಂದರೆ ಮತದಾನದ ಹಕ್ಕನ್ನು ಕೊಡಲಾಯಿತು. ಅದೇ ರೀತಿ ಅವರೂ ಸಹ ಚುನಾವಣೆಗಳಲ್ಲಿ ಭಾಗವಹಿಸಲಿಕ್ಕೆ ಅವಕಾಶಗಳನ್ನು ಮಾಡಿಕೊಡ್ತಕ್ಕಂಥ ಮಟ್ಟಿಗೆ ಕಾನೂನುಗಳನ್ನು ಭಾರತ ಸರ್ಕಾರ ಜಾರಿಗೆ ತಂತು. ಯೂನಿವರ್ಸಲ್ ರೈಟ್ಸ್ ಟು ವೋಟ್ ಅಂದರೆ ಮತವನ್ನು ಚಲಾಯಿಸಲು ಅವರಿಗೆ ಹಕ್ಕುಗಳನ್ನು ಕೊಡ್ತು, ಜೊತೆ ಚುನಾವಣೆಗಳಲ್ಲೂ ಭಾಗವಹಿಸುವಂಥ ಒಂದು ಅವಕಾಶಗಳನ್ನು ಮಾಡಿಕೊಡಲಾಯಿತು. ರಿಸರ್ವೇಷನ್ ಹ್ಯಾಸ್ ಬೀನ್ ಗಿವನ್ ಇನ್ ದ ಫೀಲ್ಡ್ ಆಫ್ ಎಜುಕೇಷನ್ ಆ್ಯಂಡ್ ಎಂಪ್ಲಾಯ್ಮೆಂಟ್ ಫಾರ್ ಎಸ್ ಸಿ ಶೆಡ್ಯೂಲ್ಡ್ ಕಾಸ್ಟ್, ಎಸ್ ಟಿ ಶೆಡ್ಯೂಲ್ಡ್ ಟ್ರೈಬ್ ಆ್ಯಂಡ್ ಆಲ್ಸೋ ಬ್ಯಾಕ್ವರ್ಡ್ ಕ್ಲಾಸಸ್. ರಿಸರ್ವೇಷನ್ ಅವ್ರಿಗಾಗಿ ಕೆಲವೊಂದು ಮೀಸಲಾತಿಗಳನ್ನು ಜಾರಿಗೆ ತರಲಾಯಿತು. ಯಾವ್ಯಾವ ಕ್ಷೇತ್ರಗಳಲ್ಲಿ ಅಂತಂದರೆ ಇನ್ ದ ಫೀಲ್ಡ್ ಆಫ್ ಎಜುಕೇಷನ್ ಆ್ಯಂಡ್ ಎಂಪ್ಲಾಯ್ಮೆಂಟ್. ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಏನು ಅಸ್ಪೃಶ್ಯರು ವಂಚಿತರಾಗಿದ್ದರು ಅಂಥ ಕ್ಷೇತ್ರಗಳಲ್ಲಿ ಅವರಿಗೆ ಮೀಸಲಾತಿಯನ್ನು ಕೊಡೋದ್ರ ಮೂಲಕ ಆ ವರ್ಗದ ಜನರ ಹಿತವನ್ನು ಕಾಪಾಡುವಲ್ಲಿ ಸರ್ಕಾರ ಗಮನವನ್ನು ಹರಿಸಿತು. ಅಕಾರ್ಡಿಂಗ್ ಟು ಆ್ಯಕ್ಟ್ ಆಫ್ 1989, ದ ಗೌರ್ಮೆಂಟ್ ಗಾಟ್ ಸಮ್ ಸ್ಪೆಷಲ್ ರೆಸ್ಪಾನ್ಸಿಬಿಲಿಟಿ ಟು ಎರಾಡಿಕೇಟ್ ಅನ್ಟಚಬಿಲಿಟಿ.
ಇನ್ನು ಭಾರತ ಸರ್ಕಾರ 1989 ಮತ್ತೊಂದು ಕಾಯ್ದೆಯನ್ನು ಜಾರಿಗೆ ತರೋದ್ರ ಮೂಲಕ ರಾಜ್ಯ ಸರ್ಕಾರಗಳು ಸಹ ಈ ಅಸ್ಪೃಶ್ಯತಾ ಆಚರಣೆಯನ್ನು ಮಾಡಬೇಕು, ಇದು ಅವುಗಳ ಜವಾಬ್ದಾರಿ ಅಂತಕ್ಕಂಥದ್ದನ್ನು ತೋರಿಸ್ಕೊಡ್ತು. ಹಾಗಾಗಿ 1989 ಭಾರತ ಸರ್ಕಾರ ಕಾಯ್ದೆ ಸಹ ಈ ಒಂದು ಅಸ್ಪೃಶ್ಯತೆಯನ್ನು ನಿರ್ಮೂಲನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮಹತ್ವಪೂರ್ಣವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತು ಅಂತ ಹೇಳ್ಬಿಟ್ಟು ನಾವು ಹೇಳ್ಬೋದು. ಸೊ ಲೈಕ್ ದಿಸ್ ದ ಇಂಡಿಪೆಂಡೆಂಟ್ ಇಂಡಿಯಾ ಹ್ಯಾಸ್ ಟೇಕನ್ ಸ್ಪೆಷಲ್ ಇಂಟ್ರೆಸ್ಟ್ ಟು ಪ್ರೊವೈಡಿಂಗ್ ಈಕ್ವಾಲಿಟಿ ಟು ಆಲ್. ಈ ಮೂಲಕ ಸಮಾನತೆಯನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ಭಾರತ ಸರ್ಕಾರ ತುಂಬ ಗಮನಾರ್ಹವಾಗಿರ್ತಕ್ಕಂಥ ಸುಧಾರಣಾ ಕ್ರಮಗಳನ್ನು ಜಾರಿಗೊಳಿಸ್ತು ಅಂತ ಹೇಳ್ಬಿಟ್ಟು ನಾವು ಹೇಳಬಹುದು. ಥ್ಯಾಂಕ್ ಯು.